ದಯಾಕರನಾದ ಶಂಕರ, ನೀನಿಲ್ಲದೆ ಜಗತ್ತಿಲ್ಲ, ಜಗತ್ತಿಲ್ಲದೆ ಜನಜೀವಕೋಟಿಗಳಿಲ್ಲ. ಸ್ವಾಮಿಯೇ, ಅನಂತ ಜೀವಿಗಳ ಕಾಯದಲ್ಲಿ ಜೀವಾತ್ಮನಾಗಿ ಅನಂತ ರೂಪವನ್ನು ಹೊಂದಿ ವಿಷಯಾನಂದಗಳನ್ನು ಅನುಭವಿಸಿ ಲಿಂಗರೂಪಿಯಾಗಿ ಕಡೆಯಲ್ಲಿ ನಿರಾಮಯನಾಗಿರುವೆ. ಜಗದೀಶ್ವರ, ನಿನ್ನ ನಾಮಾಮೃತವು ಅದೆಷ್ಟು ಮಧುರವಾಗಿರುವುದು. ನಿನ್ನ ಪ್ರಸಾದವನ್ನು ಪ್ರತಿನಿತ್ಯ ಸೇವಿಸುವ ಈ ದದಿಚಿ ಋಷಿಯೇ ಪುಣ್ಯಶಾಲಿಯು. ಪ್ರತ್ಯಕ್ಷನಾಗು ಪರಮೇಶ್ವರ, ಮಾತನಾಡು ಮಹಾದೇವ, ಮಾತನಾಡು. ಮೇಲೆ ಹೇಳು. ಯಾರು? ನನ್ನನ್ನು ಭಜಿಸಲು ಕಾರಣವೇನು? ಯಾರು ಮಾತನಾಡಿದವರು? ನಿನ್ನ ಅಂತರಂಗದಲ್ಲಿ ವಾಸ ಮಾಡುವ ವಸ್ತುವೇ ನಿನ್ನೆದುರು ಮಾತನಾಡುವಾಗ ನಿನಗೆ ಭ್ರಾಂತಿಯೇ ದಿದೀಚಿ? ಭವದೂರನಾದ ಭವಾನಿ ಅರಸನ ಭವ್ಯ ಮಂಗಳ ನಾಮವನ್ನು ಭಜಿಸಿ ಭ್ರಾಂತನಾದನು. ನಿನ್ನ ಮಾತು ಪರಮಾತ್ಮ, ಕರುಣಾ ಸಾಗರ ನಿನ್ನನ್ನು ನೋಡಬೇಕೆಂಬ ಭಾವನೆಯು ನನ್ನ ತಲೆಗೇರಿ ನೀನು ನನ್ನ ಮುಂಗಡೆಯಲ್ಲೇ ಪ್ರತ್ಯಕ್ಷನಾದರೂ ನೀನ್ಯಾರೆಂಬುದನ್ನು ತಿಳಿಯದೆ ಭ್ರಾಂತನಾದನು. ನಿನ್ನ ಮಾತು ನಿಶ್ಚಯದ ದೀಚಿ. ಭಕ್ತಿಯು ಮಹತ್ತರವಾದ್ದರಿಂದ ಸಾಧಕನಾದನು ಅದನ್ನು ವಿವೇಕದಿಂದ ಉಪಯೋಗಿಸಬೇಕು. ಸ್ವಾಮಿಯೇ, ನಿನ್ನ ಅನಂತ ಲೀಲೆಗಳನ್ನು ಬಲ್ಲವರ್ಯಾರು? ಪ್ರತಿಕ್ಷಣವೂ ಲಿಂಗರೂಪಿಯಾಗಿ ಕಾಣಿಸಿಕೊಳ್ಳುವ ನಿನ್ನ ಲಿಂಗಾಂಗ ಸಮರಸದ ಶುಭ ತತ್ವದಿಂದ ಧನ್ಯನಾದ ನೀ ದದೀಚಿ. ಭಕ್ತ ಶಿಖಾಮಣಿ, ಓಂಕಾರನ ನಿನ್ನೆಯದ ಸಾಧಕ ನೀನಲ್ಲದೆ? ಅಷ್ಟಮಹಾಕೋಟಿ ಗಣಗಳಿಗೆ ನೀನಲ್ಲವೇ ಮದನೇ ಭಕ್ತ? ಷಟ್ಸರ್ಗಳಿಂದ ಕೂಡಿದ ಷಟ್ಸರ್ಗಳನ್ನು ಬದಿಸಿ ಭವದೂರನಾದ ಭಕ್ತ ನೀನಲ್ಲವೇ? ನೀನಿಂದ ಜಾಗದಲ್ಲಿ ನನಗೆ ಸ್ವತಂತ್ರವಿಲ್ಲ. ಅದೇಕೆ ಅದೊಂದು ಹೆಚ್ಚಿನ ಮಾತು ದೇವ. ನನ್ನ ಜಾಗರದಲ್ಲಿ ಬ್ರಹ್ಮನು, ಸುಸುಪ್ತಿಯಲ್ಲಿ ವಿಷ್ಣುವು, ಸ್ವಪ್ನದಲ್ಲಿ ರುದ್ರನು, ತೂರ್ಯದಲ್ಲಿ ಈಶ್ವರನು, ತೂರ್ಯಾತೀತದಲ್ಲಿ ಸದಾಶಿವನೆಂದು ತಿಳಿದು ಜನನ ಮರಣಗಳ ನಾಶಕ್ಕೆ ನೀನೇ ಕಾರಣನಾಗಿರುವ ನಾನೋರ್ವ ಭಕ್ತಿ ಇಲ್ಲದ ಬಡವನಯ್ಯ. ನದೀಚಿ, ಪ್ರಪಂಚದಲ್ಲಿ ಕೆಲವರು ಡಂಬಕ್ಕೆ ಪೂಜಿಸುವ ಭಕ್ತಿ ಉಂಟು, ಕೆಲವರು ಸಿರಿತನದ ಮೇಲ್ಮೆಗಾಗಿ ಪೂಜಿಸುವ ಉಂಟು, ಮತ್ತೆ ಕೆಲವರು ಕಂಡವರು ನೋಡಲೆಂದು ಪೂಜಿಸುವ ಭಕ್ತಿ ಉಂಟು. ನನಗಾಗಿ ಪೂಜಿಸುವ ಭಕ್ತಿ ಇಲ್ಲ ಅವರಲ್ಲಿ. ಬಡವನಿಗೆಂಟು ಇಹಪರ ಜ್ಞಾನ. ಅವನು ಸುಖ ದುಃಖಗಳನ್ನು ತಾನೇ ಅನುಭವಿಸಿ ತನ್ನ ಸುಖ ದುಃಖಗಳನ್ನು ಅನುಭವಿಸಿ ಅಂತ್ಯದಲ್ಲಿ ನನಗೆ ಆತ್ಮಗೌರವವನ್ನು ತೋರಿಸುವನು. ಅಂಥವರಿಗುಂಟು ಕೈಲಾಸದಲ್ಲಿ ಅಗ್ರಸ್ಥಾನ. ಪರೇಶ, ನಿನ್ನ ವಚನಾಮೃತವನ್ನು ಕೇಳಿ ಧನ್ಯನಾದನು. ಸ್ವಾಮಿಯೇ,
ನನ್ನ ಮುಂದಿನ ಕಾರ್ಯದಲ್ಲಿ ಶುಭವನ್ನುಂಟು ಮಾಡುವೆಂದು ಬೇಡುವೆನು. ಕುಮಾರ, ನಿನಗೆ ನಿತ್ಯವೂ ಶುಭವಾಗಲಿ. ಶುಭೋಹಂ. ಪರಮಾತ್ಮನ ಲೀಲೆಗಳನ್ನು ಏನೆಂದು ಹೇಳಲಿ. ಪಂಚಭೂತಗಳಿಂದ ಮಾನವನನ್ನೇಕೆ ನಿರ್ಮಿಸಿದ, ಅದರಲ್ಲಿಯೂ ಕೆಲವು ಜನರು ನಾನೇ ಪರಮಾತ್ಮನೆಂದು ಹೆಸರನ್ನು ತಾಳಿ ವಾಸ ಮಾಡುವರು. ಅಯ್ಯೋ, ಒಂದು ಸ್ಥಳದಲ್ಲಿ ಸುಖ, ಮತ್ತೊಂದು ಸ್ಥಳದಲ್ಲಿ ದುಃಖ, ಒಂದು ಸ್ಥಳದಲ್ಲಿ ಯೋಗ, ಮತ್ತೊಂದು ಸ್ಥಳದಲ್ಲಿ ಭೋಗ, ಒಂದು ಸ್ಥಳದಲ್ಲಿ ರತಿ, ಮತ್ತೊಂದು ಸ್ಥಳದಲ್ಲಿ ವಿರತಿ, ಒಂದು ಸ್ಥಳದಲ್ಲಿ ಸ್ತ್ರೀ, ಮತ್ತೊಂದು ಸ್ಥಳದಲ್ಲಿ ಪುರುಷ. ಇವುಗಳ ಗೊಂದಲಕ್ಕೆ ಸಿಲುಕಿ ನರಳುತ್ತಿರುವರು ಈ ಮೂಢ ಜನರು ಜಗತ್ತಿನಲ್ಲಿ. ಇವುಗಳನ್ನೆಲ್ಲ ಆ ಪರಮೇಶ್ವರನ ಅನುಗ್ರಹದಿಂದ ಕಳೆದ ನಾನೇ ಧನ್ಯನು. ದದೀಚಿ ಮಹಾತ್ಮರಿಗೆ ನಮಸ್ಕರಿಸುವುದು. ಶಿವೋಹಂ. ಜಾಲಬ್ರಹ್ಮ ಇಲ್ಲಿಗೆ ಬರಲು ಕಾರಣವೇನು? ದೇವ, ದಕ್ಷಪತಿಗುಂಟು ನಿಮ್ಮಲ್ಲಿ ಒಂದು ಕಾರ್ಯ. ಜಾಲಬ್ರಹ್ಮ, ಅದ್ಯಾವ ಕಾರ್ಯ? ಭಕ್ತ ಶಿಖಾಮಣಿ ಸುರ ಕಲ್ಯಾಣಕ್ಕಾಗಿ ದಕ್ಷನು ಮಾಡುತ್ತಿರುವ ಯಾಗಕ್ಕೆ ನಿಮ್ಮ ಆಗಮನವು ಅಗತ್ಯವಾಗಿರುವುದು. ಜಾಲಬ್ರಹ್ಮ, ನಮ್ಮ ಆಗಮನವು ರಾಜಸದಿಂದ ಕೂಡಿದ ಆ ದಕ್ಷ ಬ್ರಹ್ಮನಿಗೆ ಅಗತ್ಯವಿಲ್ಲ. ಅಗತ್ಯವಿಲ್ಲದೆ ಎಂದಿಗೂ ಬಯಸಲಾರದು. ಹಾಗಾದರೆ ಮನಸ್ಸಿನಲ್ಲಿ ಶುಭವೆಂದು ತೋರಿದರೆ ಬರುವೆನು. ಪೂಜೆಗೆ ಕಾಲಾತೀತವಾಯಿತು, ನೀನಿನ್ನು ಹೊರಡಬಹುದು. ಆಗಬಹುದು ದೇವ. ಗುರುದೇವ, ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಲಿಲ್ಲವೇ? ಪಾಪು ವಜ್ರದೇವಿ, ನಿನ್ನ ಮಾತ್ರಕ್ಕೆ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಈ ಭೃಗುವಿನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು, ಮಿಂಚು ಗುಡುಗುಗಳಿಂದ ಹುಟ್ಟಿದ ಮಳೆಯು ತನ್ನಿಚ್ಛೆಯಂತೆ ಬೋರ್ಗರೆದು ಬೀಳುವಾಗ ಸಣ್ಣ ಸಣ್ಣ ಸೆಳೆಯೆಂದಿರವೂ ತಡೆಯುವುದಿಲ್ಲ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ಈ ದಕ್ಷ ಮಹಾಯಜ್ಞವನ್ನು ತಡೆಯುವರಾರು? ಬಾಬು ಜಟಾಧಾರಿ, ನೀನಲ್ಲವೇ ನನ್ನ ಅಗ್ನ ಪೂಜಾದಾರನಾದ ಗುರುದೇವ. ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಲ್ಲದ ಈ ಯಜ್ಞವು ಎಂದಿಗೂ ಫಲಿಸಲಾರದು. ಭವಾನಿ ಯಾರು? ಅವಳ ಅರಸನು ಯಾರು? ಭವಾನಿಯೇ ನಿನ್ನ ಮಗಳು. ಭವಾನಿ ಅರಸನೇ ನಿನ್ನ ಜಾಮಾತನು. ಪರಮೇಷ್ಠಿಯೇ ಆ ನಿನ್ನ ಜಾಮಾತನಾದ ಈ ಸಾಂಬ ಶಿವನಿಗೆ ಈ ದಕ್ಷಿಣದ ಆಸೆ? ದಕ್ಷಪತಿ, ಈ ಭೃಗುದೇವನ ಮಾತನ್ನು ನಂಬಬೇಡ. ಪರಮೇಶ್ವರಲ್ಲಿ ಹಠ ಬಿಡಿದು ಹಾಳಾದವರು ಹಲವರುಂಟು. ಒಡಿರವ ಹಳೆಯ ದಿನದ ಚರ್ಮಾಸ್ತಿಗಳನ್ನು ಧರಿಸಿರುವ ಅನಾಥ, ಒಂದು ಮುಖ ಸಾಲದೆಂದು ಬಹುಮುಖಗಳನ್ನು ಧರಿಸಿರುವ ವೈದಿಕ, ಪಿತಾಮಹನೆಂದು ಸಹನೆಯಿಂದ ಸುಮ್ಮನಿದ್ದೆ. ಸದಾಶಿವನೊಡನೆ ನಿನ್ನನ್ನು ನನ್ನ ತಪೋಗ್ನಿ ಜ್ವಾಲೆಗೆ ಹವಿರ್ಭಾಗವನ್ನಾಗಿ ಮಾಡುವೆನು. ಜಾಲಬ್ರಹ್ಮ, ಅದೇಕೆ ಬರಲಿಲ್ಲ ಆ ನಾರಾಯಣನು ಈ ಯಜ್ಞಕ್ಕೆ? ಹೇಳಿದರು ಆ ವಿಷ್ಣುವನ್ನು, ಅದೇಕೆ ತಡ ಮಾಡಿದ ಕಾಡೆ. ನೀ ಬರುವಾಗ ಆ ಜನಾರ್ದನನು ಏನು ಹೇಳಿದ? ಬಹು ವಿನಯದಿಂದ ಮನಿಸಿ ಖಂಡಿತ ಬರುವುದೆಂದು ಹೇಳಿ ಕಳಿಸಿರೋನು. ವಂದನಾ ಜನಾರ್ದನ, ಬಾ ಬಾ ನಾರಾಯಣ ಮೂರ್ತಿಯೇ ಬಾ. ದಕ್ಷ ಬ್ರಹ್ಮ ಅದರಲ್ಲಿ ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವದಲ್ಲಿ ಅವನೇಕೆ? ಅವನೇನು ಪೂಜ್ಯನು? ದದೀಚಿಗಿಂತ ಪೂಜ್ಯನಾದ ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕವಾದ ದೈವವಿಲ್ಲವೆಂದು ವೇದಗಳು ಕೈ ಎತ್ತಿ ಸಾರುತ್ತಿರುವುದು. ವೇದ ಜನಾರ್ದನ, ವೇದಗಳನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನೀನು ದದೀಚಿಯು ಒಂದೇ ವಂಶದವರಾಗಿರಬೇಕು. ನಿಮ್ಮೀರ್ವರಿಗೂ ವೇದವೇ ತಾಯಿ, ಮಹಾದೇವನೇ ತಂದೆ. ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವನು ಬಂದಿರುವನೆಂದು ನನ್ನನ್ನು ಕರೆಯಿಸಿದೆಯಲ್ಲ,
ಆ ಮಹಾತ್ಮನಲ್ಲಿ ಈ ಮಹಾಯಜ್ಞಕ್ಕೆ ಆ ದದೀತಿಯೇನು ಪೂಜ್ಯನು? ಅದರಲ್ಲಿ ಸಂಶಯವೇನು ದಕ್ಷ ಬ್ರಹ್ಮ? ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದ ಬಿದಿರು, ಸುಂದರವಾದ ವನದಲ್ಲಿ ಬೆಳೆದ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆಯೇ ನಿನ್ನ ಕರ್ಮವೆಂಬ ಫಲವು ಹಣ್ಣಾಯಿತು. ದದೀಚಿ ಇಲ್ಲದ ನಿನ್ನ ಯಜ್ಞಶಾಲೆಯು ಬಸಿರಾದ ನಳ್ಳಿಯಂತೆ ನಾಶವಾಗುವುದು. ದಕ್ಷನೊಡನೆ ಮಾತೇನು ನಾರಾಯಣ, ಯಜ್ಞದ ಅಧಿದೈವನಾದ ನನ್ನಲ್ಲಿ ಮಾತನಾಡು. ನಿನಗೇಕೆ ಆ ವಿಚಾರ? ನೀ ದೈವವೋ ಅಧಿದೈವವೋ ಅದಾರಿಗೆ ತಿಳಿಯುತ್ತದೆ. ಹುಡುಗು, ಹುಡುಗಾಟದ ಮಾತನ್ನು ದಕ್ಷನಿಗೆ ಬೋಧಿಸಿ ಈ ಆಳು ಉಳುಕು ಯಜ್ಞ ಮಾಡುವ ಹುಡುಗರಿಗುಂಟು ಮರಣಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ಕುರುಡನಂತೆ ಕಂಗಾಲಾಗಿ ಕಾಡಲೇಕೆ ಪರಶಿವನು? ನಿಲ್ಲಿಸು ನಿನ್ನ ಯಜ್ಞವನ್ನು ದಕ್ಷದೇವ. ಕೌಸ್ತುಭಧಾರೆ, ಸಾಕು ಬಾಯಿ ಮುಚ್ಚು, ಇಲ್ಲವಾದರೆ ನಿಮಗೆ ಪ್ರಾಯಶ್ಚಿತ್ತವಾಗುವುದು. ದಕ್ಷ ಬ್ರಹ್ಮ, ಕೇಳಿದೆಯಾ ಪ್ರಾಯಶ್ಚಿತ್ತದ ಮೊದಲನೇ ಕಾಲವನ್ನು? ಅದರಿಂದ ನಿನಗೇನಾಗಬೇಕು? ಸಾಕು ಬಾಯಿ ಮುಚ್ಚು. ಯಜ್ಞ ಕಾರ್ಯದಲ್ಲಿ ಭೃಗುಸರಣೆ ಮುಂದುವರಿಯುವ ಜನಾರ್ದನ, ಮುಂದುವರೆ ಭೃಗುದೇವ. ಅಪ್ಪ ಅಪ್ಪ ಅಪ್ಪ, ಓ ಸತಿ, ಅಕ್ಷಮಾಣವನ್ನು ನಿಂದಿಸಬೇಡ. ದಕ್ಷ ದೇವನನ್ನು ನಿಂದಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದಕ್ಷದೇವ ನನ್ನ ಪಾಲನ ದೈವ. ದಕ್ಷ ದೇವನು ನಿನ್ನ ಭಾಗದ ವೃತ್ತಿ. ಮೃತ್ಯುಂಜಯನಲ್ಲಿ ಬೇಡಬೇಡ. ದಕ್ಷ ವಿಜಯನಲ್ಲಿ ಆಟ ಬೇಡ ಗೌರಿ. ಪತಿನಿಂದನ್ನು ಮಾಡುವ ದ್ವೇಷಿ. ಹಿತದಿಂದ ನೀವು ಮಾಡುವ ದ್ರೋಹಿ. ಪರಶುವನನ್ನೇ ಮರೆತ ಘಾತಕ. ಹೊರತಂದೆಯನ್ನೇ ಮರ್ದ ಘಾತಕಿ. ಛೀ, ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ಹಾಗಾದ್ರೆ ಕೇಳು, ನೀನು ನನ್ನ ಮಗಳಲ್ಲ. ಸಪ್ತರಾವು. ದಕ್ಷ, ನೀನು ಮಾಡುತ್ತಿರುವ ಯಜ್ಞಶಾಲೆಯಲ್ಲಿ ಅಲಂಕರಿಸುವ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮ ಅಗ್ನಿ ಪಾತ್ರೆಯಲ್ಲಿ ಕವಿಕವಿತ ಬೆಳಗುತ್ತಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ಸ್ವತಿ, ನಿನ್ನ ವೃತ್ತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ. ಯಜ್ಞಾಧಿಕಾರಿಯೇ ಅನ್ನು ಕಾಣುವ ಮುಂದೆ ಗೌರಿ
ಕ್ಷಮಿಸಿರುವನು. ಎಚ್ಚರಿಕೆ. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗೋ ದಕ್ಷ ಎಂಬ ನದಿಗಳು ಇಹಪರ ದಡವನ್ನು ಕೆಡಿಸಿಕೊಂಡು ನಾಶ ಅಂತ ಬೇಡ. ಆ ಭಯಂಕರವಾದ ನಕ್ಷೆಯಿಂದ ಅದೊಂದು ಗಂಗಾ ಹ್ರವವು ಹೊರಹೊಮ್ಮ ತನಕ ಶಾಂತಿ ಇಲ್ಲ. ದುರ್ಧರ, ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಅವನೇನು ಬಲ್ಲ ಆ ದರಿದ್ರ ಶಿವನು, ಈ ದಕ್ಷ ಬಾಂಧವ್ಯವನು ಗೌರಿ. ದಕ್ಷ ದಕ್ಷ ದಸಗಿಟ್ಟ ಹಂಬಲಿಸಬೇಡ. ದರಿದ್ರದ ಪುಣ್ಯನಿಧಿಯೋ ನನ್ನ ಪರಶಿವನು. ಯಾವ ಶಿವ ಎಂದೆರಡು ಅಕ್ಷರವನ್ನು ಅಂತ್ಯ ಕಾಲದಲ್ಲಿ ಉಚ್ಚರಿಸುವರು. ಗೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ಅವನನ್ನು ಬಳಸಿರುವ ಅಷ್ಟ ಮಹಾಘಾಟು ಗಣಗಳೇ ದಕ್ಷಕ್ಕೆ ಆವಿರ್ಭಾವವನ್ನು ಭಾವಿಸಿರುವ ಯಜ್ಞವನ್ನು ನೋಡು ಗೌರೇ, ಯಜ್ಞವನ್ನು ನೋಡು. ಜೈ ಭೈರವಿ. ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು. ಪಾತಾಳ ಸರ್ಪದಂತೆ ಬಸಗುಟ್ಟಬೇಡ. ಪಾತಾಳ ನದಿಯಂತೆ ಭೋರ್ಗರಿಗೆ ಬೇಡ. ಮತ್ತೆ ನಿನ್ನನ್ನು ಮಾಡಿ ವಿಘಾತ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರನಾಗು, ಇಲ್ಲವಾದ್ರೆ ಹಾಳಾಗಿ ಹೋಗು. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರನು. ಅಪರಾನವನು ಮನ್ನಿಸುವುದೇ ಅಪಮಾನ
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ ಸ್ತಬ್ಧನಾಗು. ಶಿವಶಕ್ತಿಯರನ್ನು ಹೊತ್ತು ಮೆರೆಯುವ ಶಕ್ತಿಹೀನ ದ್ರೋಹಿ, ಜಡಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬೆಳೆಸಿದ ವಿಘಾತ, ವಿಷವನ್ನು ಮರಮಾಚಿ ಶೃಂಗಾರವಾಗಿ ಕಾಣುವ ಕಾಲಭುಜವನಲ್ಲವೇ ನೀನು? ನಂದೀಶ್ವರ, ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ನಿನಗೇಕೆ ಈ ಸುವಿವೇಕದ ವಿಚಾರ? ನೀನೇನು ದಕ್ಷನಂತೆ ರಾಜನೋ ಅಥವಾ ಭೃಗುವಿನಂತೆ ಪೂಜ್ಯನೋ? ಅಲ್ಲಿ ನೋಡು ಋಷಿ, ನಿನ್ನ ಯಜ್ಞದೇವಿಯು ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿ, ಪರಮೇಶ್ವರನ ಅರ್ಧಾಂಗಿ. ಅವಳ ಮನಗೆಟ್ಟರೆ ಪರಶಿವನು ಕೋಪಿಸಿಕೊಳ್ಳುವನು. ಮನಗೆಟ್ಟಳ ಸತಿ ತನ್ನ ಮೂರ್ಖತನದಿಂದ. ನೀನು ಪರಮೇಶ್ವರನು ಕುಪಿತನಾದರೆ ನನ್ನನ್ನು ಮಾಡುವುದೇನು? ಭೃಗು, ಕಣ್ಣೊಂದು ಹಾಳಾಯಿತು ಇವರೀರುವರ ಕೋಪದಲ್ಲಿ. ನಿನಗಾಗುವುದಿನ್ನುಳಿದೆರಡು ಕಣ್ಣುಗಳಿಗೆ ಪ್ರಾಯಶ್ಚಿತ್ತ. ಧೂರ್ತ, ಯಾರೊಡನೆ ನಿನ್ನ ಮಾತು? ನಿನ್ನ ತನು ಮನವನ್ನು ಯಜ್ಞದೇವಿಗೆ ಹವಿರ್ಭಾಗವನ್ನಾಗಿ ಮಾಡುವೆನು. ಜೈ ಭೈರವ. ಸಂಧಿಸುವನು ಶೀಘ್ರದಲ್ಲಿ. ಮುಂದೆ ನಿನಗೆ ಗೊತ್ತಾಗುವುದು ನಿನ್ನ ಪ್ರಾಯಶ್ಚಿತ್ತ. ಹಾಲಾಹಲ ಒಡಿನಲ್ಲಿ ಕೂಡಿದ ಮಾರಣ ಮಹಾಯಜ್ಞಕ್ಕೆ ಓದಲೇಕೆ ಸತಿ? ನನ್ನಲ್ಲಿ ಸಾಧಿಸಿದ ವೈರತ್ವವನ್ನು ಅವಿಚಾರಿಯದ ದಕ್ಷನು ಸಾಧಿಸಬಹುದು. ಇದರಿಂದ ಅನೇಕ ಪರಿಭವಗಳು ಉಂಟಾಗುವುದು. ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ಪರಿಭವವಾಯಿತೆ ನಮ್ಮ ಶರಣರಿಗೆ. ಸಂಶಯವೇನು ಪರಮಾತ್ಮ? ಜಗನ್ಮಾತ ಸತಿಯೂ ಸಹ ಆತ್ಮಜ್ಯೋತಿಯಲ್ಲಿ ಬೆರೆದಳು. ಸಂಶಯ? ದಕ್ಷನ ಯಜ್ಞಕ್ಕೆ ಒಂದು ಸಾರಿ ಕ್ಷಮಿಸಿದರೆ ಮತ್ತೊಂದು ಸಾರಿ ಬಯಲನ್ನೇ ಚುಂಬಿಸಿದನ ದಕ್ಷ. ಜಯ ಭದ್ರದೇವ.
ಅಪ್ಪಣೆಯನ್ನು ದೇವ. ವೀರಭದ್ರ ಕುಮಾರ, ವಜ್ರಬಂಧದ ಘಟಾನು ಶಬ್ದದಿಂದ ಉದ್ಭವಿಸಿದ್ದ ಧೀರ, ನಿನ್ನ ಕಠೋರವಾದ ಕಬ್ಬಿಣದ ರಸದಂತೆ ಉಕ್ಕಿತ್ತಿರುವ ನಿನ್ನ ವೀರತ್ವವು ಮುಟ್ಟಿದಾಗಲೇ ಸಾರ್ಥಕವಾಗುವ ಸಮಯ ಬಂದಾಯಿತು. ಪರಮೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯವಾಗುವುದು. ಭಯಂಕರವಾದ ಕಾರ್ಯ ಉಂಟು. ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಶಿವ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜೂಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ವಜ್ರಜೀವಿಯ ಕನಕಾದ್ರಿಯ ವಜ್ರಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು ದೇವ? ಸ್ಥಿರನಾಗು ವೀರಭದ್ರ, ನಿನ್ನ ಕಠಿಣವಾದ ಕಬ್ಬಿಣದ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರತ್ವವನ್ನು ನಿಲ್ಲಿಸು, ಶಾಂತಿ ಮಾಡು. ಕಾರ್ಮುಗಿಲ ಮಧ್ಯದಲ್ಲಿ ಕವಕವಿಸುವ ಸೂರ್ಯನ ಪ್ರಕಾಶದಂತೆ ಉದ್ಭವಿಸುತ್ತಿರುವ ನಿನ್ನ ಅರುಣಾಚುವ ಕಣ್ಗಳ ಕಾಂತಿಯನ್ನು ತಗ್ಗಿಸು. ಮಹೇಶ್ವರ, ಅಭಯವನ್ನು ಕೊಡ ಗಣೇಶ. ಹೊರೆಯ ಬ್ರಹ್ಮಾಂಡ ಕೊಡಿಗಳು ಈ ಭದ್ರ ದೇವರ ಲೋಕದಿಂದ ಮಹೇಂದ್ರನು ಐರಾವತದ ಮೇಲೆ ದೆಸೆಗೆಟ್ಟು ಸಂಚರಿಸಲಿ. ಸ್ಥಿರನಾಗು ವೀರೇಶ, ಕುಂಭಾನನ ಕುಲದಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಆಪಿಂದ ಬಿಡಿದು ಅವುಗಳು ಕೋಪದಿಂದ ದಹಿಸಿದಂತೆ ಬ್ರಹ್ಮಾಂಡಗಳು ಹಾಳಾಗುವು. ಮಹೇಂದ್ರಾದಿ ದೇವತೆಗಳು ಬ್ರಹ್ಮಹೀನರಲ್ಲ. ದೂರ್ಜಟ ಅದಾರಿಂದ ಬಂದಿದ್ದ ದುರ್ಭೇದ ಶಿವಭಕ್ತಿಗೆ ಸ್ವಾಮಿಯೇ ಸೇವ ಶಕ್ತಿಯನ್ನು ಹಿಂದಕ್ಕೆ ಮಾನವ ಮೃತ್ಯು ದೇವಿಯನ್ನು ಬಯಸುವ ಆ ಮದೋನ್ಮತ್ತನಾರು ಅದನ್ನು ಉಚ್ಚರಿಸಬಾರದು. ಮಲಿನವಾದವರ ಆತ್ಮರಕ್ತವನ್ನು ಡಾಕಿ ನೀರಿಗೆ ಲೇಬೇಕಾಗುತ್ತೆ. ಆ ಎಂಬಾರಿಯಾದ ಬದಾಂತನನ್ನು ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷನು ಅಂತಹ ಬಲಶಾಲಿ? ದಕ್ಷನನ್ನು ಅಲ್ಲಗಳೆಬೇಡ ವೀರೇಶ. ಅವನು ಅಪ್ರತಿಮ ಪರಾಕ್ರಮಿ. ಬಲ್ಲಿದಾದ ಮೃಗದೇವರ ಜೊತೆಗೂಡಿ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞ ಹೂಡಿರುವನು. ಮಹೇಶ್ವರ, ಆ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ಅನುಮತಿಯನ್ನು ಕೊಡಬೇಕೆಂದು ಬೇಡವನು. ಹೋಗಿ ಬಾ ಕುಮಾರ. ದಕ್ಷನ ಶಿವ ಅಣಿಗೂ ವಿಜಯಲಕ್ಷ್ಮಿಯ ಕರವಂತಿದೆ. ದಣಿದು ಹೊಯ್ದಾಡುವೆನು, ದಣಿದು ಹೊಯ್ದಾಡುವೆ ಕೊನೆ ಕೊನೆಗೆ ಅನ್ನದಲ್ಲಿ ಕೊನೆ ಕೊನೆಗೂ ಬಂದಿದೆ ಶಿರವ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಶಿರವ ತರೆದು ಬಿಡುವೆ ಪರಮೇಶ್ವರನ ಜಟಾಜೋಟಾಗ್ರ ಭಾಗದಿಂದಲಿತು ಈ ಸುಂದರವಾದ ಸುವರ್ಣಾದ್ರಿಯ ದಿಟ್ಟಾದ ತಪ್ಪರನ್ನು ಕಳೆದು ಬಂದದ್ದಾಯಿತು. ಅಲ್ಲಿ ಕಾಣುವುದೇ ದೂರ್ಜಡೆಯ ನೇತ್ರಾಗ್ನಿ ಮಧ್ಯದಲ್ಲಿ ಪ್ರಜ್ವಲಿಸುತ್ತಿರುವ ಕರ್ಮದ ಆತ್ಮರಾಶಿಯಂತೆ ಕವಿಸುತ್ತಿರುವುದೇ ದಕ್ಷಲೋಕ. ಪ್ರವರವಾದ ನರಕಂದರಲ್ಲಿ ಯಮಧರ್ಮನು ಪಾಪಾತ್ಮಕರನ್ನು ಬಂಧಿಸಲು ಪ್ರತಿಷ್ಠೆಯನ್ನು ಮಾಡಿದ ಅಗ್ನಿ ಜ್ವಾಲೆಯಂತೆ ಕವಕವಿಸುತ್ತಿರುವುದು ದಕ್ಷಲೋಕದ ಯಜ್ಞಶಾಲೆ. ಆ ಭಯಂಕರವಾದ ದಕ್ಷ ಯಜ್ಞವನ್ನು ಹಾಕು ಶಿವಾನುಗ್ರಹದಿಂದ ಪ್ರತಿಭಟಿಸೋಣ. ಜೈ ಶಿವಶಂಕರ್. ಓಂ ಭೈರವಿ ಶಕ್ತಿಯೇ ನಮಃ. ದುರ್ಗಾ
ಇರೇ ಮುಕುರ್ತ ವೇಷಿ, ನಿನ್ನನ್ನು ನೋಡಿದರೆ ಹಸುಳುವಂತೆ ಕಾಣುತ್ತಿರುವೆ. ನೀನು ಯಾರು ಕುಮಾರ? ನಿನಗೆ ಸುವೇಕದ ವಿಚಾರ ಸಾಕು, ಬಾಯಿ ಮುಚ್ಚು. ದಿಗ್ದರ್ಶಕ, ಅದ್ಯಾವ ನಿಷ್ಠೂರವಾದ ಮಾತು? ನಿಷ್ಠೂರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯ ಶಿವ, ಇವರ ನಿಂದಾಸ್ಪದ ವೇದ ನಾಶಕ್ಕೆ ಸಂಶಯವೇನು? ತಾಯಿ ಸತ್ತಳು, ತಂದೆಯ ಸಮಾಧಿ ಮೇಲೆ ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನೇ. ದಕ್ಷ ಬ್ರಹ್ಮ ಮರವನ್ನು ತರಿದು ರಂಪೆ ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ನಂದೀಶ್ವರ, ಸತಿಯನ್ನು ದಕ್ಷ ಯಜ್ಞಕ್ಕೆ ಹವಿರ್ಭಾಗವನ್ನಾಗಿ ಮಾಡಿ ಓಡಿ ಹೋದ ಚಂಡ. ನಿನ್ನಂತಹ ಹೃದಯಹೀನರಿಗಿಲ್ಲ ದಕ್ಷ ಯಜ್ಞದಲ್ಲಿ ಸ್ಥಾನ. ಹೊರಡು. ಸಾಕು, ಬಾಯಿ ಮುಚ್ಚು. ಗರ್ವದಿಂದ ಬೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತ್ತವು ಮುಂದೆ ನಿನಗೆ ಗೊತ್ತಾಗುವುದು. ಧೂರ್ತ, ನಿನ್ನಿಂದ ನನಗೆ ಪ್ರಾಯಶ್ಚಿತ್ತವೇ ಇದು. ನನ್ನ ಮಂತ್ರಿಗೋಸ್ಕರ ಹವಿರ್ಭಾಗವನ್ನಾಗಿ ಮಾಡುವುದು. ನಿನ್ನ ಭಾಗದ ಮೃತ್ಯು ಸ್ವರೂಪನಾದ ಈ ದುರವೀರನ ಮುಂಗಡೆ ಇಟ್ಟತನವೇ? ಮನಸ್ಸಿಗೆ ಬಂದಂತೆ ಮಾತನಾಡಲು ನಿನಗೆ ಸಹಾಯಕವಾದ ದಂತಗಳಿಗೆ ವಿಘಾತ ದಕ್ಷ ಪೂಜನನ್ನು ಘಾತಿಸಿದ ನಂದೀಶ, ಇದು ನಿನ್ನನ್ನು ಸುತ್ತುಗಟ್ಟಿರುವ ಶಿವಗಣಗಳನ್ನು, ನಿನ್ನನ್ನು ನನ್ನ ಯಜ್ಞ ಭೂಮಿಗೆ ಅವಿರ್ಭಾಗವನ್ನಾಗಿ ಮಾಡಿದ ಬ್ರಹ್ಮ ಸಪ್ತನಾಗು ವೀರಭದ್ರ. ದಿಗ್ದರ್ಶಕ, ಗರ್ಭಸುತೆಯನ್ನು ಧಿಕ್ಕರಿಸಿದ ದ್ರೋಹಿ. ನಾಸ್ತಿಕತ್ವದ ಕೋಪದಲ್ಲಿ ಮುಳುಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಾಗ್ರಣಿಗೆ ನಿನ್ನ ಯಜ್ಞದ ಆವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡವೆಯೋ ಅಥವಾ ಹಾರವನ್ನು ನೀಡುವೆಯೋ? ಬಲ ವೀರಭದ್ರ, ಆಹ್ವಾನವೇ ಇಲ್ಲದೆ ಭಿಕ್ಷುಕನಂತೆ ಬಂದು ನಾಯಿ ಅಂತ ಕೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿ ಬಿಟ್ಟರೆ ದುಷ್ಟರನ್ನು ನಿಗ್ರಹಿಸಿ ಶ್ರೇಷ್ಠರನ್ನು ಪರಿಪಾಲಿಸುವ, ಸ್ವೇಚ್ಛಾ ವಿಹಾರಿಗೆ ಸಂಚರಿಸುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತಹ ದೈವ ದ್ರೋಹಿಗಳ ಆಹ್ವಾನ ಅಗತ್ಯವಿಲ್ಲ. ನನ್ನ ರುಂಡವು ಚೆಂಡಾಡೋದಕ್ಕೆ ಮೊದಲು ನಿನ್ನ ರುಂಡವು ಚೆಂಡಾಡುವುದನ್ನು ಉಳಿಸಿಕೋ. ವೀರಭದ್ರ, ಭಯಂಕರವಾದ ಈ ದಕ್ಷ ಯಜ್ಞದಲ್ಲಿ ನಿನಗೆ ಉಳಿವೇ ಇಲ್ಲದಾಗ ಆಹ್ವಾನವೇ ಬೇಕೆಂದು ಭಿಕ್ಷುಕನ ಮಗನೇ. ದಕ್ಷ, ಉಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ, ಗರ್ಭಸುತೆಯನ್ನು ಧಿಕ್ಕರಿಸಿದ ದ್ರೋಹಿ. ಅದು ಮೃತ್ಯುದೇವಿಯ ಗಾಂಧಿಕರ ಶಬ್ದವನ್ನು ಆಲಿಸು. ನಿನ್ನ ತನುಮನವನ್ನು ಆವರಿಸಿರುವ ನಿನ್ನ ಅಧಿಧೈರ್ಯವಾದ ಭಯವಿಲ್ಲದ ಕಂಕಿಡಿಯಿಂದ ಕಟ್ಟಿಸುತ್ತಿರುವ ಪ್ರಳಯ ರುದ್ರನ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ಪ್ರಾಯಶ್ಚಿತ್ತ. ವೀರೇಂದ್ರ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಗಿ ನಿಲ್ಲು. ದಕ್ಷ, ಪರಮೇಶ್ವರ, ನಾನು ಬಂದ ಕೆಲಸವಾಯಿತು, ಬೇಗ ಪ್ರಸನ್ನನಾಗು. ನಿನ್ನ ಸಾರ್ಥಕಕ್ಕೆ ಮೆಚ್ಚಿದನು ಕುಮಾರ. ಬ್ರಹ್ಮದೇವ, ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮ್ಮ ಅಭಿಷ್ಟವನ್ನು ಕರುಣಿಸುವೆ. ವೀರಭದ್ರ ಕುಮಾರ, ಸರ್ವೇಶ್ವರ, ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ನನ್ನ 32 ಆಯುಧಗಳಿಂದ ಛೇದಿಸುವ ಶಿರಸ್ಸು ಹಾರಿ ಯಜ್ಞಕುಂಡದಲ್ಲಿ ಬಿದ್ದು ಅಗ್ನಿಗೆ ಆಹುತಿಯಾಯಿತು. ಪೂರ್ಣಾವತಿಗೆಂದು ತಂದು ಕಟ್ಟಿರುವ ಮೇಷ ಶಿರಸ್ಸನ್ನು ತೆರೆದು ಅವನ ರುಂಡವನ್ನು ದಕ್ಷ ಬ್ರಹ್ಮನ ರುಂಡಕ್ಕೆ ಸೇರಿಸು ಬ್ರಹ್ಮದೇವ. ಆಗಬಹುದು. ಏ ದಯಾಕರನಾದ ಶಂಕರ, ನಿನ್ನನ್ನು ನಿಂದಿಸಿ ಯಜ್ಞವೆಂಬ ದುಷ್ಕಾರವನ್ನು ಮಾಡಿದ ನನ್ನ ಅಪರಾಧವನ್ನು ಕ್ಷಮಿಸಬೇಕೆಂದು ಬೇಡುವೆನು ತಂದೆ, ಬೇಡುವೆನು. ದಕ್ಷ ಬ್ರಹ್ಮ,
ನೀನು ಪುನರ್ಜೀವಿಯಾಗಿದ್ದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗ. ಧನ್ಯನಾದೆನು ಪರಮಾತ್ಮ, ಧನ್ಯನಾದೆನು. ಏ ಭೃಗುಋಷಿ, ಕಾಲಲ್ಲಿ ಕಣ್ಣನ್ನು ಮುದ್ದಿ ನಾನೇ ಶಿವನೆಂದು ನಿನ್ನನ್ನು ನಿಂದಿಸಿದ ನನ್ನ ಅಪರಾಧವನ್ನು ಮನ್ನಿಸು. ಭೃಗುಋಷಿ, ಇನ್ನು ಮೇಲಾದರೂ ಸುಖವಾಗಿ ಬಾಳು. ರಾಜಸ ಗುಣದಿಂದ ನಡಿಬಾರದು, ಸುಖಿಯಾಗಿ. ದೇವೋತ್ತಮ, ರಾಜಸದ ಅಹಂಕಾರದಿಂದ ಜಗದೀಶ್ವರ ಸಪ್ತಕೋಟಿ ದೇವತೆಗಳಿಂದ ಕೂಡಿದ ಈ ಶಿವನಿಂದಕವಾದ ದಕ್ಷಯಜ್ಞವನ್ನು ನಾಶ ಮಾಡಿದ ನೀನು ಮಖಧ್ವಂಸಿ ಎಂಬ ದಿವ್ಯ ನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡುವೆನು. ವಿಷ್ಣು ಬ್ರಹ್ಮ ದೇವತೆಗಳೇ, ನಿಮಗೆ ಅಭಯ ನಿಂತಿರುವೆ, ನೀವು ಸುಖವಾಗಿ. ನಮೋ ಲೋಕಪಾಲ, ನಮೋ ನಾದಲೋಲ. ನಮೋ ಲೋಕಪಾಲ, ನಮೋ ನಾದಲೋಲ. ನಮೋ ಪಾರ್ವತಿ ವಲ್ಲಭ ನೀಲಕಂಠ. ನಮೋ ಭೂತನಾಥ, ನಮೋ ದೇವದೇವ. ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ. ನಮೋ ಭೂತನಾಥ. ಸದಾ ಸುಪ್ರಕಾಶ